ಈ ಬೆಂಗಳೂರಿನಲ್ಲಿ ಎಲ್ಲ ಕಾಮಗಾರಿಗಳು ಕೂಡ ಅರೆಬರೆ ಕಾಮಗಾರಿಗಳು. ಈ ಅರೆಬರೆ ಕಾಮಗಾರಿಯಿಂದಾಗಿ ಇಡೀ ಬೆಂಗಳೂರೇ ಒಂದು ರೀತಿ ಹಾಳಾಗಿ ಹೋಗ್ಬಿಟ್ಟಿದೆ. ಎಲ್ಲಿ ನೋಡಿದ್ರೂ ಕೆಲಸ ಕಂಪ್ಲೀಟ್ ಆಗ್ತಾ ಇಲ್ಲ ಅನ್ನುವಂತಹ ಪರಿಸ್ಥಿತಿ. ರಸ್ತೆಯನ್ನು ಅಗೆಯೋದು ಬಿಟ್ಟು ಹೋಗೋದು ಒಂದು ರೀತಿ ಖಯಾಲಿ ಆಗಿಬಿಟ್ಟಿದೆ ಅವರಿಗೆ. ಆನೆಪಾಳ್ಯದಲ್ಲಿ ಈ ಅರೆಬರೆ ಕಾಮಗಾರಿಯಿಂದ ಮಹಿಳೆಯೊಬ್ಬರು ಬಿದ್ದು ಕಾಲಿಗೆ ಏಟು ಮಾಡ್ಕೊಂಡಿದ್ದಾರೆ. ಬೆಂಗಳೂರಿನ ಎಲ್ಲ ಕಡೆ ಅರೆಬರೆ ಕಾಮಗಾರಿಯ ಆ ಕಾಟ. ಇಡೀ ಬೆಂಗಳೂರು ಧೂಳುಮಯ, ಸಣ್ಣ ಪುಟ್ಟ ಏರಿಯಾಗಳಲ್ಲಿ ಕೆಸರುಮಯ, ಗುಂಡಿಮಯ. ವಾಹನ ಸವಾರರ ಪಾಡಂತೂ ಕೇಳೋದೇ ಬೇಡ. ಆನೆಪಾಳ್ಯದಲ್ಲಿ ರಸ್ತೆ ಅಗೆದು ತಿಂಗಳಾದರೂ ಇನ್ನೂ ಕಾಮಗಾರಿ ಕುಂಟುತ್ತಾ ಸಾಗಿದೆ. ಇದರ ಪರಿಣಾಮ ಈಗ ರಸ್ತೆ ಆಕ್ಸಿಡೆಂಟ್ ಹಬ್ಬಾಗ್ತಾ ಇದೆ. ಇಲ್ಲಿನ ನಿವಾಸಿ ಮಹಿಳೆಯೊಬ್ಬರು ಈ ಕೆಸರುಗದ್ದೆಯಾದಂತಹ ರಸ್ತೆಯಲ್ಲಿ ಜಾರಿ ಬಿದ್ದು ಕಾಲಿಗೆ ಏಟು ಮಾಡಿಕೊಂಡಿದ್ದಾರೆ. ನಿತ್ಯ ಮಕ್ಕಳು ಶಾಲೆಗೆ ಹೋಗೋದಕ್ಕೆ ಸರ್ಕಸ್ ಮಾಡುವಂತಾಗಿದೆ. ಈ ರಸ್ತೆಯ ಅಕ್ಕಪಕ್ಕದ ಮನೆಯಂತೂ ಒಂದು ರೀತಿ ಗೃಹಬಂಧನಕ್ಕೊಳಗಾಗಿ ಮನೆಯಿಂದ ಈಚೆಗೆ ಬರದೇ ಇದ್ದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದು ಕೇವಲ ಆನೆಪಾಳ್ಯ ಅಂತಲೇ ಅಲ್ಲ, ಬೆಂಗಳೂರಿನ ಹಲವಾರು ಏರಿಯಾಗಳಲ್ಲಿ, ದೊಡ್ಡ ದೊಡ್ಡ ಏರಿಯಾಗಳಲ್ಲೇ ಈ ಪರಿಸ್ಥಿತಿ. ರೋಡ್ ಅಗೆಯೋದು ಬಿಟ್ಟುಬಿಡೋದು, ಯಾವ ಕೆಲಸನೂ ಕಂಪ್ಲೀಟಾಗಿ ಮಾಡಲ್ಲ. ಹೀಗಾಗಿ ಜನ ಒದ್ದಾಡ್ತಾ ಇದ್ದಾರೆ. 4ನೇ ಕ್ರಾಸಲ್ಲಿ ಕಳೆದ 15-20 ವರ್ಷದಿಂದ ಇದ್ದೀನಿ ಇಲ್ಲಿ. ಈ ಮಾರ್ಚ್ ಈ ತಿಂಗಳು, ಈ ವರ್ಷ ಮಾರ್ಚ್ 15-16 ತಾರೀಕು ಇದು ರೋಡ್ ರಿಪೇರಿ ಮಾಡಲಿಕ್ಕಂತ ಇಲ್ಲ ಹಗದು 2 ಲೇಯರ್ ಎತ್ತಿದ್ದಾರೆ ಎಲ್ಲ ಸಿಮೆಂಟು. ಆಮೇಲೆ ಡ್ರೈನೇಜ್ ಕೆಲಸನೂ ಆಗಿದೆ. ಆವತ್ತಿನಿಂದ ಇಲ್ಲಿವರೆಗೂ ನಮಗೆ ಓಡಾಡಲಿಕ್ಕೆ ತೊಂದರೆ ಆಗ್ತಾಯಿದೆ. ನೋಡಿ, ಬುರ್ಜೆ ನಮ್ಮ ಮಿಸ್ಸಸ್ ಕಾಲು ಫ್ರಾಕ್ಚರ್ ಆಯಿತು. ಅವರು ಮನೆಯಿಂದ ಆಚೆ ಬರಲಿಲ್ಲ. ಈ ರೀತಿ ಸಾಕಷ್ಟು ಹೆಂಗಸರು ಮಕ್ಕಳು ತೊಂದರೆ ಆಗಿದೆ. ಬೆಳಗ್ಗೆ ಹೊತ್ತು ಮಕ್ಕಳಿಗಂತೂ ಕಳ್ಸ್ಕೊಳ್ಳೋದು ಭಾಳ ಗಂಡಾಂತರ ಆಗ್ತದೆ. ನಮ್ಗೆ ಕರ್ಕೊಂಡೋಗಿ ಮೇಲೆ ಮೇನ್ ರೋಡ್ ಬಿಡಬೇಕು ಅಂತ ಭಾರಿ ತೊಂದರೆ ಆಗ್ತದೆ. ವೆಹಿಕಲ್ಗಳು ಎತ್ತಿ ನಮ್ಗೆ ಕಷ್ಟ ಆಗಿದೆ, ತೊಂದರೆ ಆಗ್ತದೆ. ಎಲ್ಲಿ ಜಾರ್ತೀವೋ ಬೀಳ್ತೀವೋ ಅಂತ ರೋಡಲ್ಲಿ ಸಾಕಷ್ಟು ಜನ ಜಾರು ಬಿದ್ದಿದ್ದಾರೆ. ಹಾಗಾಗಿ ಇದನ್ನು ಆದಷ್ಟು ಬೇಗ ಇದನ್ನು ಸರಿಪಡಿಸ್ಬೇಕಂತ ಸಂಬಂಧಪಟ್ಟವ್ರನ್ನ ನಾವು ಕೋರ್ಕೊಳ್ತೀವಿ. ಈಗ ಹೆಚ್ಚಾಗಿದೆಯಲ್ಲ, ನೀರು ತುಂಬಿಟ್ಟು ನಡೆಯೋಕೆ ಹೋದರೆ ಹಂಗೆ ಮುರಿದೋಗ್ಬಿಡ್ತೀವಿ. 3 ಫ್ರ್ಯಾಕ್ಚರ್ ಆಗಿದೆ ಕಾಲಿನಾಗೆ. ದಯವಿಟ್ಟು ಸ್ವಲ್ಪ ನಾವು ಇದು ಮಾಡ್ತೀವಿ, ಸ್ವಲ್ಪ ಜಲ್ದಿ ರಿಪೇರಿ ಮಾಡಿಸ್ರಿ ಅಂತ. ರಸ್ಟ್ ಇರಬೇಕು ಅಂತ ಹೇಳಿ ಇದು ಸಾಕ್ಸ್ಕೊಟ್ಟವ್ರೆ. ಎಕ್ಸ್ರೇ ಹಿಡಿದ್ರು 3 ಜಾಗ ಸಾಕು ಫ್ರ್ಯಾಕ್ಚರ್ ಆಗಿದೆ. ಅದಕ್ಕೋಸ್ಕರ ಸ್ವಲ್ಪ ದಯವಿಟ್ಟು ಹಾಗೆ ಇದು ಮಾಡ್ತಾಯಿದ್ದೆ. ಜಾರಿರೋದು ಈ ಕೊಚ್ಚರಿಂದ ಬೀಳ್ಬಿಟ್ಟೆ.